ಅಂದರೆ ನೀವು ನನಗೆ ಹೆದರ್ತೀರೇನ್ರಿ? ಇನ್ನೇನೆ ನೀವು ಹುಲಿ ಥರ ಇದೆಯಾ, ಇನ್ನೇನು ಎಗರ್ಕೊಂಡು ನನ್ನ ಮೇಲೆ ಬಿದ್ದೇ ಬಿಡ್ತೀಯಾ? ಥೂ ನಿನ್ನ, ಯಾರೋ ನಿನ್ನ ಗಂಡಸಂತ ಎತ್ತಿರೋದು? ಅಮ್ಮ ನೀನೇನೆ ಅಮ್ಮ. ಹಾಂ, ಬಾಯಿ ಮುಚ್ಚೆ ಶಿಲ್ಪ, ಬಾಯಲ್ಲಿ ಹುಳ ಹೋಗಿ ಹೊರಗೆ ಬರುತ್ತೆ. ಏನಿದು ಎಲ್ಲರೂ ಮೀಟಿಂಗ್ ಮಾಡ್ತಾ ಇದ್ದೀರಾ? ಶಾಂತ ಶಾಂತ, ಯಾಕೆ ಗಾಬರಿ ಆಗಿದೆಯಾ? ಹೌದು ಶಾಂತ, ಇವನಕ್ಕೆ ಈ ಥರ ಮುಖ ಮಾಡ್ಕೊಂಡು ಕೂತಿದ್ದಾನೆ, ಸುಟ್ಟು ಬದ್ನಿಕಾಯಿ ಥರ. ರೀ, ಸರಿ ಬಿಡು, ಇವಾಗ ಏನಾಯ್ತು? ಅದೇನಂದ್ರೆ ಶಿಲ್ಪನ್ ನೋಡಿ ನಿಮ್ಮ ಮಗ ಹೆದರ್ಕೊಂಡ್ಬಿಟ್ಟಿದ್ದಾನಂತೆ. ಹಾ, ಹೌದೋ ಬಹದೂರ, ಯಾಕೋ ಶಿಲ್ಪ ನೋಡಿ ಹೆದರ್ಬಿಟ್ಟೆ? ಅದು ಅಪ್ಪ, ಅಯ್ಯೋ ಅದೇನಿಲ್ಲ ಬಿಡಿ ಅಪ್ಪ. ಅಯ್ಯೋ ಬಿಡು ಮಗನೇ, ಎಲ್ಲ ಗಂಡು ಮಕ್ಕಳ ಕೆಲಸನೂ ಅದೇ ತಾನೇ, ಹೆಂಡತಿ ನೋಡಿದ್ರೆ ಹೆದರೋದು. ಅಂದ್ರೆ ಮಾವ, ನೀವು ಅತ್ತೆ ಹೆದರ್ತೀರಾ? ಎಷ್ಟು ಹೆದರ್ತೀರಾ ಮಾವ? ಅದೇನು ಕೇಳ್ತೀಯ ಬಿಡು ಸೊಸೆ, ಮದುವೆ ಆದನ್ ಸುಟ್ಟು ನಿಮ್ಮ ಅತ್ತೆ ಹೆದರ್ತಾನೇ ಇದೀನಿ. ರೀ, ಬಿಡಿ ಕಾಮಿಡಿ ಮಾಡೋದು, ಮೊದಲು ಅವನು ಹೆದರಿದ್ದಾನೆ, ಅದು ಏನು ಅಂತ ಕೇಳಿ ಮೊದಲು. ಶಾಂತ ಶಾಂತ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ ನೀನು, ಒಂದೊಂದು ಮುತ್ತು ಕಡೆ ಮುತ್ತು, ತಪಸ್ ಮಾಡಿ ಪಡೆದಿರಬೇಕು ಇಂಥ ಗಂಡು ಮಕ್ಕಳನ್ನ. ನನ್ನ ಮುದ್ದು ಸೊಸೆ ಶಶಿ, ಯಾಕೆ ನಿನ್ನ ಗಂಡನು ನಿನ್ನ ನೋಡಿ ಹೆದರ್ತಾನ? ಅಯ್ಯೋ ಹೋಗಿ ಮಾವ, ನಿಮಗೆ ಬುದ್ಧಿನೇ ಇಲ್ಲ, ಯಾರ ಜೊತೆ ಹೇಗೆ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಹೋಗ್ರಿ ನೀವು ಈ ಕಡೆ, ಸರಿ ರೀ. ಲೇ ಶಾಂತ ಶಾಂತ, ನಿಲ್ಲೆ, ನಾನು ಬರ್ತೀನಿ. ನಾನೇನು ಸಾಯಕ್ಕೆ ಹೋಗ್ತಾ ಇದ್ದೀನೇನ್ರಿ? ಅದು ಹಾಗಲ್ಲ ಶಾಂತ, ಬಂದೆ ನಿಲ್ಲು. ಫ್ರೆಂಡ್ಸ್ ನೋಡಿ, ನಮ್ಮ ಗಿಡ್ಮುಳಿ ಹೆಂಗೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ಲು, ಇನ್ನವಳು ಸಮಾಧಾನ ಬೇರೆ ಮಾಡಬೇಕು ನಾನು. ಹೋಗಿ ಮಾವ ಹೋಗಿ, ಅತ್ತೆ ಕೋಪ ಮಾಡ್ಕೊಂಡಿದ್ದಾಳೆ, ಸಮಾಧಾನ ಮಾಡೋಗಿ. ಶಾಂತ ಶಾಂತ, ಕೋಪವೇಕೆ ಶಾಂತ? ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ. ನಾನು ಬಳ್ಳಿನಾ? ಓ ಬಳ್ಳಿ ಅಲ್ವಾ, ಹಂಗಂದ್ರೆ ಕಂಬ ಅಂತ ಕರೀಲ. ಏನಂದ್ರಿ ನನಗೆ? ಕಂಬ ಅಂತೀರಾ? ಅಂದರೆ ನಾ ದಪ್ಪ ಇದ್ದೀನಾ, ಅದಕ್ಕೆ ಹಿಂಗೆ ಅಂತಿದ್ದೀರಾ ನೀವು ನನಗೆ? ಕೋಪ ಮಾಡ್ಕೋಬೇಡೆ ಶಾಂತ, ನನ್ನ ಮುದ್ದು ಶಾಂತ ಅಲ್ವಾ ನೀನು? ಕೋಪ ಮಾಡ್ಕೋಬೇಡೆ ನನ್ನ ಮುದ್ದು ಶಾಂತ, ಸ್ವಲ್ಪ ನಗು ನೋಡೋಣ, ನಗು ನಗು ನನ್ನ ಗಿಡ್ಮೂಳಿ. ಅಯ್ಯೋ ಹೋಗಿಪ್ಪ, ಹೇಗಾದರೂ ಮಾಡಿ ನನ್ನ ನಗಿಸ್ಬಿಡ್ತೀರಾ, ನನ್ನ ಕೋಪನೆಲ್ಲ ಕಡಿಮೆ ಮಾಡಿಬಿಡ್ತಾನೆ. ನಿನ್ನ ನಗು ಎಷ್ಟು ಮುದ್ದಾಗಿದೆ ಶಾಂತ. ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ಹರುಷ ಹರುಷ ಎಲ್ಲೆಲ್ಲೂ ಜೊತೆಗೆ ನೀನಿರೆ. ಸರಸ ಸರಸ ಬಾಳೆಲ್ಲ ಸನಿಹ ನೀನಿದೆ. ನಿನ್ನ ಮಾತಿಗೆ ನಿನ್ನ ಪ್ರೇಮಕ್ಕೆ ನಾ ಸೋತು ಹೋದೆನು. ನಿನ್ನ ಸ್ನೇಹಕ್ಕೆ ನಿನ್ನ ಪ್ರೀತಿಗೆ ನಾ ಸೋತು ಹೋದೆನು.